राज्य सरकार महत्वाकांक्षी योजना गृहलक्ष्मी योजना आगस्ट 27ने तारीख बेळगावी चालने नीडलागुत्ते कार्यक्रम यारेल्ल भागियागुत्तारे यावा रीतियागि सिद्धतेयन्नु माड्कोळ्ळलागता इदे ಹೌದು ಅಂಕಿತ ಏನು ಕಾಂಗ್ರೆಸ್ ಸರ್ಕಾರದ ಮಹತ್ವದ ಯೋಜನೆಗಳಲ್ಲಿ ಒಂದಾದಂತದ್ದು ಏನು ಮಹತ್ವದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಕ್ಕಂತದ್ದು ಏನು ಮಹಿಳೆಯರಿಗೆ ಹಣ ನೀಡುವಂತ ಯೋಜನೆ ಹೀಗಾಗಿ ಈ ಒಂದು ಯೋಜನೆ ಏನಿದೆ ಈ ಯೋಜನೆ ಸಾಕಷ್ಟು ರೀತಿಯಾದಂತ ಒಂದು ಸವಾಲುಗಳು ಈ ಒಂದು ಇತ್ತು ಈ ಸರ್ಕಾರಕ್ಕೆ ಯಾಕಂದ್ರೆ ಏನು ಪ್ರತಿ ಕುಟುಂಬದ ಯಜಮಾನಿಗೆ 2000 ರೂಪಾಯಿ ಹಣವನ್ನ ಜಮೆ ಮಾಡತಕ್ಕಂತದ್ದು ಅಕೌಂಟ್ ಮೂಲಕ ಜಮೆ ಮಾಡತಕ್ಕಂತದ್ದು ಇದು ಒಂದು ದೊಡ್ಡ ಮಟ್ಟದ ಸವಾಲಾಗಿತ್ತು ಹೀಗಾಗಿ ರಾಜ್ಯ ಸರ್ಕಾರ ಏನು ಅಸ್ತಿತ್ವಕ್ಕೆ ಬಂದಾಗಿನಿಂದನೂ ಕೂಡ ಸಾಕಷ್ಟು ರೀತಿಯಾದಂತ ಚರ್ಚೆಗಳನ್ನು ಮಾಡಿ ಅಥವಾ ಆ ಏನು ಅದಕ್ಕೆ ಸಂಬಂಧಪಟ್ಟಂತ ಆಪ್ ಗಳನ್ನು ರೆಡಿ ಮಾಡಿ ಅಥವಾ ವೆಬ್ಸೈಟ್ ಗಳನ್ನು ರೆಡಿ ಮಾಡಿ ಸಾಕಷ್ಟು ರೀತಿಯಾದಂತ ಕೆಲಸಗಳನ್ನು ಕೂಡ ಮಹಿಳಾ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೂಡ ಅಧಿಕಾರಿಗಳು ಕೂಡ ಮಾಡಿರತಕ್ಕಂತದ್ದು ಹೀಗಾಗಿ ಮಹಿಳಾ ಮತ್ತು ಕುಟುಂಬ ಇಲಾಖೆ ಸಚಿವಾಗಿರುವಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ತವರು ಕ್ಷೇತ್ರ ಬೆಳಗಾವಿಯಲ್ಲಿ ಏನು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕು ಅಂತಕಂತದ್ದು ಕೂಡ ಎಲ್ಲರ ಮಹತ್ವಾಕಾಂಕ್ಷೆಯಾಗಿದೆ ಹಾಗೂ ಬಹಳ ಪ್ರಮುಖವಾಗಿ ಈಗಾಗಲೇ ಏನು ಅರ್ಜಿಯನ್ನು ಕೂಡ ಆನ್ಲೈನ್ ನಲ್ಲಿ ಆಹ್ವಾನ ಮಾಡಲಾಗಿತ್ತು 1 ಲಕ್ಷಕ್ಕೂ ಹೆಚ್ಚು ಜನ ಮನೆ ಯಜಮಾನಿಯರು ಏನು ಈಗಾಗಲೇ ಏನು ನಮೂದನೆಯನ್ನು ಮಾಡ್ಕೊಂಡಿದ್ದಾರೆ ಹಾಗೂ ಅನೇಕ ಜನರು ಕೂಡ ಈಗಾಗಲೇ ಏನು ನಮೂದನೆಯನ್ನು ಮಾಡೋಕೆ ಅಥವಾ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಈಗಾಗಲೇ ಮುಂದಾಗಿರ್ತಕ್ಕಂಥದ್ದು ಸರ್ಕಾರದ ಅನೇಕ ಕಚೇರಿಗಳಲ್ಲಿ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಗೆ ಸರತಿ ಸಾಲಿನಲ್ಲಿ ನಿಂತು ಅರ್ಜಿಯನ್ನು ಸಲ್ಲಿಸಲಾಗಿದೆ ಆದರೆ ಒಂದಡೆ ಇದೊಂದು ಸರ್ಕಾರದ ಯೋಜನೆ ಅಂತ ಒಂದಡೆ ಆದರೆ ಮತ್ತೊಂದಡೆ ಮುಂಬರುವಂತಹ ಲೋಕಸಭಾ ಚುನಾವಣೆಗೆ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನು ಮುಂದಿಟ್ಕೊಂಡು ಚುನಾವಣೆಯನ್ನು ಮಾಡಿದ್ರೆ ಕೇಂದ್ರದಲ್ಲೂ ಕೂಡ ಅಥವಾ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಅತಿ ಹೆಚ್ಚು ಸೀಟ್ಗಳನ್ನು ಗೆಲ್ಲಬಹುದು ಅಂತಕಂತದ್ದು ಕೂಡ ಕಾಂಗ್ರೆಸ್ ವರಿಷ್ಠರ ಸ್ಟ್ರಾಟಜಿ ಆಗಿರತಕ್ಕಂತದ್ದು ಹೀಗಾಗಿ ಬಳ್ಳಾರಿಯಲ್ಲಿ ಅಥವಾ ಏನು ಬೆಳಗಾವಿಯಲ್ಲಿ ನಡೆಯುವಂತಹ ಈ ಒಂದು ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ನ ಅಧಿನಾಯಕಿ ಆಗಿರುವಂತಹ ಸೋನಿಯಾ ಗಾಂಧಿ ಅವರು ಅಥವಾ ರಾಹುಲ್ ಗಾಂಧಿ ಅವರಿಗೆ ಆ ಕಾಂಗ್ರೆಸ್ನ ಹಿರಿಯ ನಾಯಕರನ್ನು ಕರೆದು ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಮಾಡಿ ರಾಜ್ಯಕ್ಕೆ ಒಂದು ದೊಡ್ಡ ಮಟ್ಟದ ಸಂದೇಶವನ್ನು ಕೊಡಬೇಕು ಅಂತಕಂತದ್ದು ಕೂಡ ಕಾಂಗ್ರೆಸ್ ನಾಯಕರ ಪ್ಲಾನ್ ಆಗಿದೆ ಹೀಗಾಗಿ ಮುಂಬರುವಂತಹ ಲೋಕಸಭಾ ಚುನಾವಣೆ ಒಳಗೆ ಏನು ಈಗಿರುವಂತಹ ಯುವನಿಧಿ ಯೋಜನೆ ಇರಬಹುದು ಎಲ್ಲ ರೀತಿಯಾದ 5 ಗ್ಯಾರಂಟಿಗಳನ್ನು ಸಂಪೂರ್ಣವಾಗಿ ಭರ್ತಿ ಮಾಡುವಂತಹದ ಕೆಲಸವನ್ನು ಮಾಡಬೇಕು ಹಾಗೂ ಹೀಗಾಗಿ ಇದು ಮುಂದಿನ ಚುನಾವಣೆ ಎಫೆಕ್ಟ್ ಆಗುತ್ತೆ ಅಥವಾ ಯಾವುದೇ ರೀತಿಯಂಥ ವ್ಯತ್ಯಾಸ ಆದರೂ ಕೂಡ ರಾಜಕೀಯದ ಅಥವಾ ಏನು ಮುಂದಿನ ಚುನಾವಣೆಯಲ್ಲಿ ಸಂಕಷ್ಟ ಎದುರಾಗುತ್ತೆ ಅನ್ನೋದು ಕೂಡ ರಾಜಕೀಯ ಲೆಕ್ಕಾಚಾರ ಆಗಿದೆ ಈ ನಿಟ್ಟಿನಲ್ಲಿ ಏನು ಈಗಾಗಲೇ ಏನು ಮೊದಲ ಹಂತದ ಎಲ್ಲ ರೀತಿಯಾದಂತಹ ಕಾರ್ಯಕ್ರಮಗಳು ಕೂಡ ಅಥವಾ ಎಲ್ಲ ರೀತಿಯಾದಂಥ ಸಿದ್ಧತೆಗಳು ಕೂಡ ಆಗಿರ್ತಕ್ಕಂಥದ್ದು ಆದರೆ ಈ ಗೃಹಲಕ್ಷ್ಮಿ ಯೋಜನೆ ಏನಿದೆ ಇದು ಅಂದರೆ ರಾಜ್ಯ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗಿನಿಂದನೂ ಕೂಡ ಸಾಕಷ್ಟು ಅಡೆತಡೆಗಳಿರ್ತಕ್ಕಂಥದ್ದು ಅಥವಾ ಏನು ಆಗಸ್ಟ್ 15ರೊಳಗೆ ನಿಮಗೆ ಹಣವನ್ನು ಜಮೆ ಮಾಡ್ತೀನಿ ಅಂತಿದ್ರು ಅಥವಾ ಅದನ್ನು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವಂಥ ವಿಚಾರದಲ್ಲಿ ಒಂದು ಈ ಒಂದು ವೆಬ್ಸೈಟ್ ಇರ್ಬೋದು ಅಥವಾ ಆ್ಯಪ್ನ ಡೆವಲಪ್ ಮಾಡೋದಿರ್ಬೋದು ಈಗ ಸಾಕಷ್ಟು ಅಡೆತಡೆ ಆಯಿತು ಈಗಲೂ ಕೂಡ 20ನೇ ತಾರೀಕು ಈ ಒಂದು ಕಾರ್ಯಕ್ರಮ ಇರಬೇಕಾಗಿತ್ತು ಈಗ 27ಕ್ಕೆ ಮುಂದೂಡಿದೆ ಹೀಗಾಗಿ ಸಾಕಷ್ಟು ಅಡೆತಡೆಗಳಿದೆ ಹೀಗಾಗಿ 27ನೇ ತಾರೀಕಿಗೆ ಈ ಕಾರ್ಯಕ್ರಮವನ್ನು ಮಾಡೇ ಮಾಡ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ ಹೀಗಾಗಿ ಈ ರೀತಿ ಎಲ್ಲ ರೀತಿಯಾದ ಸಿದ್ಧತೆಗಳನ್ನ ಈಗಾಗಲೇ ಮಾಡ್ಕೊಳ್ಳಲಾಗಿದೆ ಅಂತಲೇ ಹೇಳ್ಬೋದು ಧನ್ಯವಾದ ಯಶಸ್ವಿ ಮಾತ್ರ ತಮ್ಮೆಲ್ಲ ಮಾಹಿತಿಗಾಗಿ